ಯಾರೋ ನೀವು ಇಲ್ಲಿಗೆ ಹೇಗೆ ಬಂದೀರಾ? ನಾನು ಯಾರು? ನಾನು ಯಾರು ಎಂಬುದು ಗೊತ್ತಿಲ್ವೇ ನಿನಗೆ? ನೀವು ಯಾರಂತ ಗೊತ್ತಿದ್ರೆ ನಾನೇಕೆ ನಿಮ್ಮನ್ನ ಕೇಳುತ್ತಿದ್ದೆ. ತಂಗಿ ಸುವರ್ಣವ, ಇವ್ರ ನಮ್ಮ ಊರಿನ ಗೌಡ್ರವ. ಇವ್ರು ಹೇಳ್ದಂಗೆ ಕೇಳಿಬಿಡುವ. ಸುಮ್ಮ ಅವ್ರಿಗೆ ಇದ್ರ ಹೋಸ್ಬೇಡ ಬಾಳ. ಅದಿರ್ಲಿ, ತಾವು ಇಲ್ಲಿಗೆ ಬಂದ ಕಾರಣ? ಒಂಟಿ ಹಣ್ಣು ತೋಟದ ಮನೆಯಲ್ಲಿ ಇದ್ದಾಗ ನನ್ನಂತ ಯೌವನ ತುಂಬಿದ ರಸಿಕ ಯಾವುದಕ್ಕೆ ಬರ್ತಾನ ಗೊತ್ತಾ? ಅದಕ್ಕೆ ಬಂದಿರುವೆ ಸುವರ್ಣ. ಈ ವರ್ಜೇಗೌಡ ಜೀವನದಲ್ಲಿ ಬಯಸಿದ್ದನ್ನು ಎಂದಿಗೂ ಬಿಟ್ಟಿಲ್ಲ, ಬಿಡುವುದೂ ಇಲ್ಲ. ಅಂದ್ರೆ ನಿಮ್ಮ ಮಾತಿನ ಅರ್ಥ? ತಂಗಿ ಸುವರ್ಣವ, ಇವ್ರ ಒಂದು ಮಾತು ಕೇಳ್ತಾರವ, ಅದಕ್ಕೆ ನೀವು ಹೂ ಅಂದ್ಬಿಡು, ನಿನ್ನ ಅಂತಸ್ತು ಚೇಂಜ್ ಮಾಡಿಬಿಡ್ತಾರ ಇವ್ರ. ಹೇಸಿಗೆ ತಿಂದು ಹಂದಿ ಅಂತವನೇ. ನಿಮ್ಮಂತ ಹಂದಿಗಳು ಇರೋದ್ರಿಂದಲೇ ಈ ಭೂಮಿಗೆ ಮಳೆ ಬೆಳೆ ಎಲ್ಲ ನಾಶವಾಗ್ತಾ ಇರೋದು. ನೋಡು, ಒಂದೇ ಮಾತಲ್ಲೇ ಹೇಳ್ತಾ ಇದ್ದೀನಿ, ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗ್ರೆ ಇಲ್ಲಿಂದ. ಮರ್ಯಾದೆ? ನಿನ್ನಂತ ಹೊಲಸು ಹೆಣ್ಣಿಗೆ ಎಲ್ಲಿದೆ ಮರ್ಯಾದೆ? ಗಂಡನ ಜೊತೆ ಬಾಳದೆ ಮತ್ತೊಬ್ಬ ಮೆಂಡನ ಜೊತೆ ಬಾಳುವ ರಂಡೇರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂತದ್ರಲ್ಲಿ ಎಲ್ಲಿದೆ ನಿನ್ನಂತ ಹೆಣ್ಣಿಗೆ ಮರ್ಯಾದೆ? ಹೊಲಸು ನಾಯಿ, ಹೆಣ್ಣಿನೊಡನೆ ಹೇಗೆ ಮಾತನಾಡಬೇಕೆನ್ನೋದು ಗೊತ್ತಿಲ್ವೇನೋ ನೀಚ? ಹೆಣ್ಣು ಸತಿ ಸಾವಿತ್ರಿ ಅಂತ ಬಾಳುವ ಹೆಣ್ಣಂದರೆ ಸುವರ್ಣ. ನಿನಗೆ ನಿನ್ನ ಗಂಡ ಕೊಡುವುದನ್ನು ನಾನು ಕೊಡ್ತೀನಿ. ನಾನೇ ನಿನ್ನ ಗಂಡನೆಂದು ತಿಳಿದುಕೊಂಡು ಬಾರ್ಲಿ ಹೆಣ್ಣ. ಮುಚ್ಚೋ ಬಾಯ್. ಹೇಳೋ ಗೌಡ, ನೀನು ನಿಜವಾಗ್ಲೂ ನಿನ್ನ ತಂದೆ ರಕ್ತಕ್ಕೆ ಹುಟ್ಟಿದ್ರೆ, ನೀನು ನಿಜವಾದ ಗಂಡಸೇ ಆಗಿದ್ರೆ, ನನ್ನ ಮದುವೆ ಆಗುವ ಗಂಡನೊಡನೆ ತೋರಿಸುವ ನಿನ್ನ ಪೌರುಷ, ಆವಾಗ ಗೊತ್ತಾಗುತ್ತದೆ ನಿನ್ನ ಪೌರುಷ ಎಂತದ್ದು ಅಂತ. ಅಂತದ್ರೊಳಗೆ ಒಂದು ಹೆಣ್ಣಿನ ಮುಂದೆ ತೋರಿಸಲು ಬರ್ತಾ ಇದೆಯಲ್ಲ, ನೀನು ಗಂಡಸಲ್ಲ, ನೀನೊಬ್ಬ ಷಂಡ. ಖರೆ ಆಯ್ತವಾ ನೀ ಹೇಳು ಮಾತಾ? ನಿನ್ನ ಗಂಡನ ಎದುರು ನಿಂತು ಮಾತಾಡಕ ಧೈರ್ಯ ಇಲ್ವಾ ಈ ಸುಕ್ಕು ಸುಳಿ ಮಗ? ಗೌಡ್ರ, ನೀವ್ ಏನ್ ಬೇಕಾದ್ ಮಾಡ್ರಿ, ನಮ್ ಕೆಲಸ ಹೊಲ್ರಿ, ನಾ ಬರ್ತೇನ್ರಿ ಅಪ್ಪ. ನಮಸ್ಕಾರ. ಏನಂದ್ರೆ ಗಲತಿ ಸೋಗು ಹೊತ್ತ ಸೂಳೆ. ಒಂಟಿ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡುವ ಹೇಡಿ ಎಂದೆಲ್ಲ ಈ ವರ್ದೇಗೌಡನಿಗೆ. ಗಂಡನ ಜೊತೆ ತಾಳಿ ಕಟ್ಟಿಸಿಕೊಂಡು ಮತ್ತೊಬ್ಬ ಮೆಂಡನ ಜೊತೆ ಬಾಳುವ ರಂಡಿಯರೆಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ. ದೊರತಿಯ ಹಾಗೆ ನಡೆದುಕೊಂಡು ಮತ್ತೊಬ್ಬನ ಜೊತೆ ಮೈಸುಖ ಹಂಚಿಕೊಳ್ಳುವ ರಂಡಿಯರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ನೀನೊಂದು ಬಡಪಾಯಿ ಹೆಣ್ಣು. ನಿನಗೆ ನಿನ್ನ ಗಂಡನಿಂದ ಸಿರಿತನ ಪಡೆಯೋದಕ್ಕೆ ಆಗುವುದಿಲ್ಲ. ಈ ನನ್ನ ಬ್ಯಾಗಿನಲ್ಲಿ 2 ಕೋಟಿ ರೂಪಾಯಿಗಳಿವೆ. ಮೇಲಾಗಿ ನಾ ಗಳಿಸಿದ ಆಸ್ತಿ ಪತ್ರಗಳೆಲ್ಲ ಇದರಲ್ಲಿವೆ. ಇದೆಲ್ಲವನ್ನು ನಿನಗೆ ದಾರಿ ಎಳೆದು ಕೊಡ್ತೇನೆ. ಸುಮ್ಮನೆ ಬಾರಲೇ. ಹಣ, ಆಸ್ತಿ. ಎಲ್ಲೋ ಗೌಡ, ನಿನ್ನ ಹಣ ಆಸ್ತಿ ಕೇವಲ ಹರಕು ಚಪ್ಪಲಿಗೆ ಸಮಾನ. ನೀ ಮಾಡ್ತಿರುವ ನೀಚ ಕೆಲಸ ನನ್ನ ಮದುವೆ ಆಗೋ ಗಂಡನಿಗೆ ಏನಾದ್ರೂ ಗೊತ್ತಾಗಿದ್ದೇ ನಿಜವಾದ್ರೆ ನಿನ್ನ ರುಂಡವನ್ನು ತುಂಡು ತುಂಡಗೆ ಕತ್ತರಿಸಿ ಅಗಸಿ ಬಾಗಿಲಿಗೆ ನೇತು ಹಾಕುತ್ತಾನೆ. ನನಗೆ ಹುಷಾರಿ ಹೇಳ್ತೇನೆ ಹೆಣ್ಣೆ. ಇವತ್ತು ಯಾವನು ಬೇಕಾದ್ರೂ ಬರ್ಲಿ, ನಿನ್ನನ್ನು ಬಿಡುವುದಿಲ್ಲ. ನೋಡು, ನೀ ಏನಾದ್ರೂ ನನ್ನ ಮುಟ್ಟಲು ಬಂದಿದ್ದೆ ನಿಜವಾದ್ರೆ, ನಾನು ಕೂಗಿದ ರಭಸಕ್ಕೆ ನನ್ನ ಮದುವೆಯಾಗೋ ಗಂಡ ಬಂದ್ರೆ ನಿನ್ನ ರುಂಡವನ್ನು ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ಬಿಸಿ ರಕ್ತವನ್ನು ಹೀರಿ ಬಿಡುತ್ತಾನೆ. ಎಚ್ಚರವಿರಲಿ.
ಹಾಳು ಪುರಾಣ ಕೇಳಲು ಬಂದಿಲ್ಲ ಈ ವರ್ದೆ ಗೌಡ. ಸುಮ್ಮನೆ ಬರಲೇ ಹೆಣ್ಣೆ. ಬರೇ ಬಾಯ್ ಮಾತಿನಿಂದ ಹೇಳಿದ್ರೆ ಕೇಳಲ್ಲ ಅಂತ ಕಾಣುತ್ತದೆ. ಕಾಲಲ್ಲಿ ಇರುವ ಚಪ್ಪಲಿ ಕೈಗೆ ತೋಬೇಕಾಗುತ್ತದೆ. ಹುಷಾರ್. ಏ ಹುಚ್ಚು ಹೆಣ್ಣೆ, ನನಗೆ ಎತ್ತರ ಹೇಳ್ತೇನೆ. ಹುಚ್ಚು ಹೆಣ್ಣೆ, ಎಡೆ ಎಚ್ಚಿದ ಸರ್ಪದಂತಿರುವ ಈ ವರ್ದೆ ಗೌಡನಿಗೆ ಎತ್ತರ ಹೇಳ್ತೇನೆ. ಹೆಣ್ಣೆ, ಎಡೆ ಎಚ್ಚಿದರೆ ನಿನ್ನನ್ನು ಕಚ್ಚಲಾರದೆ ಬಿಡಲಾರದು. ನಿನ್ನಂತ ಹೆಡೆ ಎತ್ತಿದ ಸರ್ಪಕ್ಕೆ ಗರೆ ಬಿಚ್ಚಿದ ಗರುಡಾಗಿ ಬರುತ್ತಿದ್ದಾನೆ ಭದ್ರೆ. ಈ ನಿನ್ನ ಹಾಳು ಪುರಾಣ ಕೇಳಲು ನನಗೆ ಸಮಯವಿಲ್ಲ. ಸುಮ್ಮನೆ ಬಾರಲೇ ಹೆಣ್ಣೆ. ಹದಿನಾರು ರಕ್ತಕ್ಕೆ ಹುಟ್ಟಿದ ಆಧಾರದ ಪಿಂಡವೇ, ಬಿಡುವವಳನ್ನು. ಒಂಟಿ ಹೆಣ್ಣು ಸಿಕ್ಕಿದ್ದಾಳೆಂದು ಈ ನಿನ್ನ ದೌರ್ಜನ್ಯ ತೋರಿಸಿದರೆ ಈ ಪವಿತ್ರವಾದ ಭೂಮಿ ಮೇಲೆ ನಿನ್ನನ್ನು ಉಳಿಸಲು ಸಾಧ್ಯವಿಲ್ಲ. ಲೇ ಬಡ ಸುಳೆ ಮಗನೇ ಭದ್ರ, ಈ ಒಂಟಿ ಸರ್ಪ ಬೇಡಿಯಾಡುತ್ತಿರುವಾಗ ಬಂದು ಅರ್ಧ ಕಣಿಸಿದೆಯೇ ಮಗನ? ಲೇ ಗೌಡ, ನಿಮ್ಮಂತ ಸರ್ಪವನ್ನು ಕತ್ತಲು ಬಂದಿರುವ ಗರಿ ಬಿಚ್ಚಿದ ಗರುಡ ನಾನು. ಲೇ ಭದ್ರ, ನಿನಗೆ ಮೊರ್ರಾದಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೊರಟು ಹೋಗು. ಲೇ ಗೌಡ, ನಿಮ್ಮಂತ ನೀತರ ಕರ್ಮದ ಕತ್ತನು ಕುಕ್ಕದೆ ಬಿಡಲಾರದು ಈ ಗರಿ ಬಿಚ್ಚಿದ ಗರುಡ. ಭದ್ರನ್ನ ಬಿಟ್ಟು ಬಿಡಿ ಇವನನ್ನು. ಯಾಕೆ ಕಲ್ಲು, ಯಾಕೆ ಬಿಡಿಸಿದೆ ಇವನನ್ನು? ಇಂಥವನು ಬಿಟ್ಟರೆ ಇವರ ಕುತಂತ್ರ ಜಾಸ್ತಿ ಆಗುತ್ತದೆ. ತಾ ಕೊಡ್ಲೇನು ಈ ಪಾಪದ ಪಿಂಡವನ್ನು ಸಿಡಿ ಬಿಸಿ ನತ್ತರ ಹೀರಿ ಬಿಡುವೆ. ನೋಡೋನು ಇಂಥ ದುಷ್ಟವ್ರನ್ನ ಕೊಂದು ಕೊಲೆಗಾರನಾಗಿ ಜೈಲಿಗೆ ಹೋಗಬಾರದೆಂದು ಅಂತೇಳಿ ಬಿಟ್ಟು ಬಿಡು ಹೋಗಲಿ. ಗೋಮುಖ ವ್ಯಾಘ್ರವನ್ನು ಬಿಟ್ಟು ಬಿಡಿ ಹೋಗಲಿ. ಹೌದು ರೀ, ಈ ಪಾಪಿಯನ್ನು ಕೊಂದು ನೀವೇಕೆ ಕೊಲಗಾರ ಆಗ್ತೀರಾ? ತಾಯಿಲೆ ಕೊಡ್ಲೇನು ನಾಳೆ ತುಂಡು ತುಂಡಾಗಿ ಕತ್ತರಿಸಿ ಕಿತ್ತು ರಾಣಿ ಚೆನ್ನಮ್ಮನಂತೆ ಕೈಯಲ್ಲಿ ಕಟ್ಕೊಂಡು ಹಿಡಿದು ಇಂಥ ಪಾಪಿಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕ್ತೀನಿ. ಗೊಬ್ಬರಲೇ ಬೆಪ್ಪೆ ಹಣ್ಣೆ, ಹೆಚ್ಚಿಗೆ ಮಾತನಾಡಿದ್ರೆ ನಿನ್ನನ್ನು ಹೊತ್ತುಕೊಂಡು ಹೋಗುವೆ. ಲೇ ಗಂಡಸ್ತನ ಇಲ್ಲದ ಸ್ಯಾಂಡ ನನ್ನ ಮಗನೇ, ಹೇಳಿ ತರ ತೆಲೆಬಾಗಿ ನಿಂತದನ್ನು ಮರೆತು ಹೊತ್ತುಕೊಂಡು ಹೋಗುತ್ತೇನೆ ಮಾತಿನ ಬರ್ತದೇನೆ. ಲೇ ಮಗನ, ಭದ್ರನ್ನ ತಡೆದುಕೊಳ್ಳಿ ಸ್ವಲ್ಪ, ಒಂದು ತುಡುಕಬೇಡಿ. ಲೇ ಗೌಡ, ನಿನ್ನ ಪಾಪದ ಕೊಡ ತುಂಬಿದೆ. ಕೈ ಬಿಟ್ಟರೆ ನೆಲಕ್ಕೆ ಉಳಿದ ನಿನ್ನ ರುಂಡ. ಇಲ್ಲಿಂದ ಹೊರಟು ಹೋಗು. ಕಲ್ಲಪ್ಪ, ನೀನು ತಪ್ಪು ಮಾಡಿಬಿಟ್ಟೆ. ಕಲ್ಲಪ್ಪ, ನೀನು ತಪ್ಪು ಮಾಡಿಬಿಟ್ಟೆ. ಇಲ್ಲದಿದ್ದರೆ ಇವನ ರುಂಡ ಚಂಡಾಡಿ ಬಿಡುತ್ತಿದೆ. ಅಂತವರಿಗೆ ಸಾವೇ ಶಿಕ್ಷೆ. ಹೌದ್ರಿ ಭದ್ರಾನ, ಇವ್ರು ಯಾರು? ಇವಳ ಹೆಸರು ಸುವರ್ಣ ಅಂತ. ಇವಳು ಯಾರು ದಿಕ್ಕಿಲ್ಲದ ಅನಾಥಳಿವಳು. ತೋ ಚಲೋ ಆತ್ ಬಿಡ್ರಿ. ನಿಮ್ಮ ಪಾಲಿಗೆ ಇಂಥವ್ರ ಗಂಟು ಬರ್ತಾರೆ. ಕುರುಡವರು ಭಿಕ್ಷಕರು ಕುಂಟವ್ರು ಇಂಥವ್ರ ಗಂಟು ಬರ್ತಾರ್ರಿ. ಲೇಖಲ್ಯ, ನಾನು ನನ್ನ ಕರ್ತವ್ಯ ಮಾಡಿದ್ದೇನೆ, ಅದಕ್ಕೇಕೆ ಇಷ್ಟು ದೊಡ್ಡ ಮಾತು? ಆಯ್ತು ಭದ್ರ, ನಾನು ಹೋಗಿ ಬರುತ್ತೇನೆ. ನೋಡು ಸುವರ್ಣ, ಒಬ್ಬಳೆ ಈ ರೀತಿ ಹೊಲದ ಕಡೆ ಬರುವುದು ಸೌಖ್ಯವಲ್ಲ. ಜೊತೆಯಲ್ಲಿ ನೀವಿದ್ದೀರಲ್ಲ ಅಪ್ಪ, ನೀವಿರುವಾಗ ನಾನೇಕೆ ಚಿಂತೆ ಮಾಡಲಿ? ಈ ಒಳ್ಳೆ ಸಮಯದಲ್ಲಿ ನನ್ನ ಮಾನ ಪ್ರಾಣವನ್ನು ಕಾಪಾಡಿದವರು ನೀವು. ಬನ್ನಿ, ನಿಮ್ಮೊಂದಿಗೆ ಕೂಗಿ ಹಾಡಬೇಕೆನ್ನುವ ನನ್ನ ಆಸೆ. ಆಯ್ತು ಸುವರ್ಣ, ನಿನ್ನ ಆಸೆಯಂತೆ ಆಗಲಿ. ನೀನೆ ತಾನೇ ಜೀವದ ಕಲ್ಪನೆ. ನೀನೆ ತಾನೇ ಜೀವದ ಕಲ್ಪನೆ.
ಜಗ ನೀನೆ ಎಂದಿಗೂ ಇಂದಿಗೂ ನಿನ್ನಂಗೇನೆ ನೀನೇ ತಾನೇ ಈ ಜೀವದ ಕಲ್ಪನೆ ಹೊಯಗಿದ್ದೆ ನೋಡಿ ಏನದ್ಭುತ ಹಾಳಾಗೋದೆ ನಿನ್ನನ್ನು ನೋಡುತ್ತ ನಿನ್ನಂತೆ ಯಾರಿಲ್ಲ ನಿನ್ನಂತೆ ಇಲ್ಲೂ ಓ ದೇವತೆ ಹೌದಾ ನನ್ನ ಉಸಿರಾನೆ ನನ್ನ ಜಗ ನೀನೆ ಎಂದಿಗೂ ಇಂದಿಗೂ ನೀನಂಗೇನೆ